ಸೊ ಏನಾಗಬಹುದು, ಲಾಕ್ಡೌನ್ ವಿಸ್ತರಣೆ ಆಗುತ್ತಾ, ತಜ್ಞರು ಕೊಟ್ಟ ಸಲಹೆ ಏನು, ಯಾವ ರೀತಿಯಾಗಿ ಸರ್ಕಾರ ಈ ತಜ್ಞರ ಸಲಹೆಯ ಆಧಾರದ ಮೇಲೆ ಲಾಕ್ಡೌನ್ ಅನ್ನು ಕಂಟಿನ್ಯೂ ಮಾಡುವಂತಹ ಸಾಧ್ಯತೆ ಇದೆ, ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, ಈಗಾಗಲೇ ತಜ್ಞರ ಜೊತೆ ಸಭೆಯನ್ನ ಮಾಡಿದ್ದಾರೆ ಸಿಎಂ, ತಜ್ಞರು ಕೊಟ್ಟಂತಹ ಪ್ರಮುಖ ಸಲಹೆ ಏನು, ಲಾಕ್ಡೌನ್ ವಿಸ್ತರಣೆನೇ ಮಾರ್ಗ ಅಂತ ಹೇಳಿದಾರ ಅಥವಾ ವಿನಾಯಿತಿ ಕೊಟ್ಟು ವಿಸ್ತರಣೆ ಮಾಡಬಹುದು ಅಂತ ಹೇಳಿದಾರ? ನವಿತಾ, ಪ್ರಮುಖವಾಗಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರು ಏನು ಉನ್ನತ ಮಟ್ಟದ ತಜ್ಞರ ಜೊತೆಗೆ ಏನು ಸಭೆಯನ್ನು ಮಾಡಿದ್ದಾರೆ, ಸಭೆಯಲ್ಲಿ ಯಾವುದೇ ರೀತಿಯಾದಂತಹ ಲಾಕ್ಡೌನ್ ವಿಚಾರವಾಗಿ ಎಲ್ಲೂ ಕೂಡ ಚರ್ಚೆಯಾಗಿಲ್ಲ. ಬದಲಾಗಿ ಪ್ರಮುಖವಾಗಿ ಈಗಾಗಲೇ ಮೂರನೇ ಅಲೆ ಏನು ಆತಂಕ ರಾಜ್ಯಕ್ಕೆ ಎದುರಾಗಿದೆ, ಆ ಒಂದು ವಿಚಾರವಾಗಿ ಮಾತ್ರ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರ ಜೊತೆಗೆ ತಜ್ಞ ವೈದ್ಯರು ಚರ್ಚೆಯನ್ನು ಮಾಡಿದ್ದಾರೆ. ಒಂದಷ್ಟು ಸಲಹೆಗಳನ್ನು ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ, ಅದನ್ನು ಜಾರಿ ಮಾಡುವಂತಹ ನಿಟ್ಟಿನಲ್ಲಿ ಸೂಕ್ತವಾದಂತಹ ಕ್ರಮವನ್ನು ಕೈಗೊಳ್ಳಿ ಅನ್ನೋ ಒಂದು ಸಲಹೆಗಳನ್ನು ತಜ್ಞ ವೈದ್ಯರು ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರು ಕೂಡ ತಜ್ಞ ವೈದ್ಯರು ಏನೆಲ್ಲ ಸಲಹೆಗಳನ್ನು ಕೊಟ್ಟಿದ್ದಾರೆ ಅದನ್ನು ಕೂಲಂಕುಷವಾಗಿ ಚರ್ಚೆಯನ್ನು ಮಾಡೋದ್ರ ಮೂಲಕವಾಗಿ ಶೀಘ್ರದಲ್ಲೇ ಅನುಷ್ಠಾನ ಮಾಡುವಂತಹ ಒಂದು ಭರವಸೆಯನ್ನು ಸಭೆಯಲ್ಲಿ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಪ್ರಮುಖವಾಗಿ ಕೋವಿಡ್ ಮೂರನೇ ಅಲೆ ಪ್ರಮುಖವಾಗಿ ಟಾರ್ಗೆಟ್ ಆಗಿರುವಂತದ್ದೇ ಮಕ್ಕಳಿಗೆ, ಹೀಗಾಗಿ ಮಕ್ಕಳನ್ನು ರಕ್ಷಣೆ ಮಾಡುವಂತದ್ದು ರಾಜ್ಯ ಸರ್ಕಾರದ ಪ್ರಮುಖವಾದಂತಹ ಗುರಿಯಾಗಿರುವಂತದ್ದು. ಈ ಒಂದು ಹಿನ್ನೆಲೆಯಿಂದಾಗಿ ಮುಂಚಿತವಾಗಿ 3 ತಿಂಗಳ ಮುಂಚಿತವಾಗಿ ಈಗಾಗಲೇ ಸಭೆಯನ್ನು ಮಾಡೋದ್ರ ಮೂಲಕವಾಗಿ ಮುಂಜಾಗ್ರತಾ ಕ್ರಮವನ್ನು ವಹಿಸಿರುವಂತದ್ದು. ಜೊತೆಗೆ ಏನಂತಂದ್ರೆ ತಜ್ಞ ವೈದ್ಯರು ಪ್ರಮುಖವಾಗಿ ಏನು ಮಕ್ಕಳಿಗೆ ಅಂದ್ರೆ ಪ್ರೋಟೋಕಾಲ್ ಪ್ರಕಾರವಾಗಿ ಯಾವ ರೀತಿಯಾದ ಟ್ರೀಟ್ಮೆಂಟ್ ಅನ್ನು ಕೊಡಬಹುದು, ಮತ್ತೆ ಜಿಲ್ಲಾ ಕೇಂದ್ರಗಳಲ್ಲಾಗಿರ್ಬೋದು, ತಾಲೂಕು ಕೇಂದ್ರಗಳಾಗಿರ್ಬೋದು, ಯಾವ ರೀತಿಯಾದಂತಹ ಒಂದು ವಿಶೇಷವಾದಂತಹ ವಾರ್ಡ್ ಅನ್ನು ವ್ಯವಸ್ಥೆಯನ್ನು ಮಾಡೋದ್ರ ಮೂಲಕವಾಗಿ ಚಿಕಿತ್ಸೆಯನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ. ಆ ಒಂದು ಸಲಹೆಗಳ ಆಧಾರದ ಮೇಲೆ ಶೀಘ್ರದಲ್ಲೇ ಮುಖ್ಯಮಂತ್ರಿಗಳು ಅದನ್ನು ಅನುಷ್ಠಾನ ಮಾಡುವಂತಹ ಭರವಸೆಯನ್ನು ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಏನಂತಂದ್ರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಲಾಕ್ಡೌನ್ ವಿಸ್ತರಣೆಯನ್ನ ಮಾಡಬೇಕಾ ಅಥವಾ ಬೇಡ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ಆ ಒಂದು ವಿಚಾರವಾಗಿ ಈಗ ಸದ್ಯಕ್ಕೆ ಸಭೆ ಶುರುವಾಗಿರುವಂತದ್ದು. ಸಭೆಯಲ್ಲಿ ಈಗಾಗಲೇ ಪ್ರಮುಖವಾಗಿ ಬೆಂಗಳೂರಿನ ಉಸ್ತುವಾರಿ ಹೊತ್ತಂತ ಅವರು ಏನು ಕೋವಿಡ್ ಉಸ್ತುವಾರಿಯನ್ನು ಒಟ್ಟಿದ್ದಾರೆ, ಡಿಸಿಎಂ ಅಶ್ವತ್ಥನಾರಾಯಣ ಆಗಿರ್ಬೋದು, ಅರವಿಂದ ಲಿಂಬಾವಳಿ ಆಗಿರ್ಬೋದು, ಮತ್ತೆ ಸಚಿವ ಸುಧಾಕರ್ ಸೇರಿದಂತೆ ಪ್ರಮುಖವಾದಂತಹ ಹಿರಿಯ ಅಧಿಕಾರಿಗಳು ಅಂದ್ರೆ ಬೆಂಗಳೂರು ಕಮಿಷನರ್ ಆಗಿರ್ಬೋದು, ಹೀಗೆ ಹಿರಿಯ ಅಧಿಕಾರಿಗಳು ಮತ್ತೆ ಹಿರಿಯ ಸಚಿವರುಗಳ ಜೊತೆಗೆ ಮುಖ್ಯಮಂತ್ರಿಗಳು ಸಮಾಲೋಚನೆಯನ್ನ ನಡೆಸ್ತಾ ಇದ್ದಾರೆ. ಸಮಾಲೋಚನೆ ಮಾಡಿದಂತ ಸಂದರ್ಭದಲ್ಲಿ ಇಷ್ಟು ದಿನಗಳ ಲಾಕ್ಡೌನ್ ಇಂದಾಗಿ ಎಷ್ಟು ಮಟ್ಟಿಗೆ ಕೊರೋನಾ ನಿಯಂತ್ರಣ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ಮುಖ್ಯಮಂತ್ರಿಗಳು ಅವರಿಂದ ವಿವರವನ್ನು ಪಡ್ಕೊಂಡಿದ್ದಾರೆ. ಜೊತೆಗೆ ಲಾಕ್ಡೌನ್ ಅನ್ನ ವಿಸ್ತರಣೆ ಮಾಡಬೇಕು ಅನ್ನೋದ್ರ ಕೂಡ ಅವರಿಂದ ಅಭಿಪ್ರಾಯವನ್ನು ಕೂಡ ಸಂಗ್ರಹ ಮಾಡಿದ್ದಾರೆ. ಈಗಾಗಲೇ ಬಹುತೇಕ ಸಚಿವರುಗಳು ಲಾಕ್ಡೌನ್ ಅನ್ನ ವಿಸ್ತರಣೆ ಮಾಡ್ತು ಅಂತ ಮಾತ್ರ ರಾಜ್ಯದಲ್ಲಿ ಕೊರೋನಾ ನಿಯಂತ್ರಣ ಮಾಡಬಹುದು ಅನ್ನೋ ಒಂದು ಅಭಿಪ್ರಾಯವನ್ನು ಈಗಾಗಲೇ ಎಲ್ಲಾ ಸಚಿವರುಗಳು ಬಹಿರಂಗವಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರು ಕೂಡ ಮಧ್ಯಾಹ್ನ ಮಾತಾಡಿದಂತ ಸಂದರ್ಭದಲ್ಲಿ ಲಾಕ್ಡೌನ್ ಅನ್ನ ವಿಸ್ತರಣೆಯನ್ನು ಮಾಡ್ತೀವಿ, ಆದರೆ ಯಾವ ರೀತಿ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಕೆಲವೇ ಕ್ಷಣ ಅಂದ್ರೆ ಇಂದು ಸಂಜೆ ನಡೆಯುವಂತಹ ಸಭೆಯಲ್ಲಿ ತೀರ್ಮಾನವನ್ನು ಮಾಡಿ ಅಧಿಕೃತವಾಗಿ ಘೋಷಣೆ ಮಾಡ್ತೀವಿ ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಜೊತೆಗೆ ಏನಂತಂದ್ರೆ ಲಾಕ್ಡೌನ್ ವಿಸ್ತರಣೆ ಮಾಡೋದ್ರ ಜೊತೆಗೆ ಒಂದಷ್ಟು ವಿನಾಯಿತಿಗಳನ್ನು ಕೊಡೋದಕ್ಕೂ ಕೂಡ ಮುಖ್ಯಮಂತ್ರಿಗಳು ಚಿಂತನೆಯನ್ನು ಮಾಡಿದರೆ, ಒಂದು ಪ್ರಮುಖವಾಗಿ ಉದಾಹರಣೆ ಅಂತಂದ್ರೆ ರಫ್ತು ವಲಯಕ್ಕೆ ಅದನ್ನು ಸರಬರಾಜು ಮಾಡಬೇಕು ಅಂದ್ರೆ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯ ಆಗಿರ್ಬೋದು, ಬೇರೆ ಬೇರೆ ದೇಶಗಳಿಗಾಗಿರ್ಬೋದು, ಅದನ್ನ ಅವಕಾಶವನ್ನು ಕೊಡುವಂತದ್ದಾಗಿರ್ಬೋದು, ಮತ್ತೆ ಕಿರುಚಿತ್ರ ನಿರ್ಮಾಣ ಆಗಿರ್ಬೋದು, ಸಿನಿಮಾ ಶೂಟಿಂಗ್ ಆಗಿರ್ಬೋದು, ಅಂದ್ರೆ ಸಣ್ಣ ಸಣ್ಣ ಸಿನಿಮಾ ಶೂಟಿಂಗ್ ಏನಿದೆ ಅದಕ್ಕೆ ಒಂದು ಅವಕಾಶವನ್ನು ಕೊಡಬೇಕು. ಹೀಗೆ ಸಣ್ಣ ಸಣ್ಣ ವಲಯಕ್ಕೆ ಯಾವ ರೀತಿಯಾಗಿ ಅನುವನ್ನು ಮಾಡಿಕೊಡ್ಬೋದು, ಒಂದ್ ವೇಳೆ ಇದಕ್ಕೆ ಅನುವು ಮಾಡಿಕೊಟ್ರೆ ಕೊರೋನಾ ನಿಯಂತ್ರಣ ಮಾಡಬಹುದಾ ಹೀಗೆ ಅನ್ನೋದ್ರ ಬಗ್ಗೆ ಕೂಡ ಮುಖ್ಯಮಂತ್ರಿಗಳು ಸಮಾಲೋಚನೆ ಅಂದ್ರೆ ಅವರಿಂದ ಒಂದಷ್ಟು ವಿವರಗಳನ್ನು ಪಡೆಯುವಂತ ಒಂದು ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ನವಿತಾ, ಓಕೆ ಕೃಷ್ಣ, ಈಗ ಒಂದ್ ಕಡೆಗೆ ತಜ್ಞರ ಸಮಿತಿಯಲ್ಲಿ ಲಾಕ್ಡೌನ್ ವಿಸ್ತರಣೆ ಬಗ್ಗೆ ಆಗಿದ್ರೆ ಯಾವುದೇ ರೀತಿಯ ಮಾಹಿತಿ ಅಥವಾ ಚರ್ಚೆ ಆಗಿಲ್ಲ ಅಲ್ಲಿ ಅಂತ ಹೇಳಿ, ಕಂಟಿನ್ಯೂ ಮಾಡೋದ್ರ ಬಗ್ಗೆ ಕೂಡ ಯಾವುದೇ ಸಲಹೆ ಕೊಟ್ಟಿಲ್ಲ. ಸೊ ಈಗ ಸಚಿವರ ಸಭೆಯಲ್ಲಿ ಹಾಗಾದ್ರೆ ಇದರ ಬಗ್ಗೆನೇ ಪ್ರಮುಖ ಚರ್ಚೆ ಆಗ್ತಿದೆಯಾ, ಅಥವಾ ಈಗ ಮೂರನೇ ಅಲೆಯನ್ನ ಕಂಟ್ರೋಲ್ ಮಾಡೋದಕ್ಕೆ ಏನು ತಜ್ಞರು ಕೊಟ್ಟಿದ್ದಾರೆ ಅದರ ಬಗ್ಗೆ ಏನಾದರೂ ಸಿದ್ಧತೆಗಳನ್ನು ನಡೆಸೋದ್ರ ಬಗ್ಗೆ ಸಭೆ ಆಗ್ತಾ ಇದೆಯಾ? ಹೌದು ನವಿತಾ, ಪ್ರಮುಖವಾಗಿ ಈಗಾಗಲೇ ಏನಂತಂದ್ರೆ ಮೂರನೇ ಅಲೆಯನ್ನ ಸಮರ್ಥವಾಗಿ ಎದುರಿಸುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ 3 ತಿಂಗಳ ಮುಂಚಿತವಾಗಿಯೇ ಎಲ್ಲಾ ರೀತಿಯಾದ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ. ಯಾಕಂದ್ರೆ ಎರಡನೇ ಅಲೆಯಲ್ಲಿ ಸಾಕಷ್ಟು ಸಮಸ್ಯೆಯನ್ನ ರಾಜ್ಯ ಸರ್ಕಾರ ಅನುಭವಿಸ್ತು, ಯಾಕಂದ್ರೆ ಜನರು ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸಿದ್ರು, ಈಗ ಮತ್ತೊಮ್ಮೆ ಆ ಒಂದು ಸಮಸ್ಯೆ ಅನಾಹುತಗಳು ಮರುಕಳಿಸಬಾರದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ರಾಜ್ಯ ಸರ್ಕಾರ ಈಗಲಿಂದಲೇ ಮುಂಜಾಗ್ರತಾ ಕ್ರಮಕ್ಕೆ ಮುಂದಾಗಿರುವಂತದ್ದು. ಜೊತೆಗೆ ಈಗ ನಡೆಯುವಂತ ಸಭೆ ಏನು ನಡೀತಾ ಇದೆ ಆ ಒಂದು ಸಭೆಯಲ್ಲೂ ಕೂಡ ಮೂರನೇ ಅಲೆಗೆ ಸಂಬಂಧಪಟ್ಟಂತಹ ತಜ್ಞರೇನು ವರದಿಯನ್ನು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಕೂಡ ಮುಖ್ಯಮಂತ್ರಿಗಳು ಸಮಾಲೋಚನೆಯನ್ನು ನಡೆಸ್ತಾ ಇದ್ದಾರೆ. ಈಗ ಕೊರೋನಾ ನಿಯಂತ್ರಣ ಮಾಡಿದ್ರೆ ಮಾತ್ರ ಮತ್ತೆ ಅದನ್ನ ಈಗ ಕಂಟ್ರೋಲ್ ಮಾಡಬಹುದು, ಮತ್ತೇನಾದ್ರೂ ಲಾಕ್ಡೌನ್ ವಿಸ್ತರಣೆ ಮಾಡದೇನೆ ಬದಲಾಗಿ ಅನ್ಲಾಕ್ ಮಾಡ್ಕೋತಾ ಹೋಯ್ತು ಅಂತಂದ್ರೆ ಮತ್ತೆ ಸಮಸ್ಯೆ ಆಗುತ್ತೆ ಅನ್ನೋ ಒಂದು ಕಾರಣ ಆಗುತ್ತೆ ಅನ್ನೋ ಒಂದು ಅಭಿಪ್ರಾಯ ಕೂಡ ಸಭೆಯಲ್ಲಿ ವ್ಯಕ್ತವಾಗಿರುವಂತದ್ದು. ಹೀಗಾಗಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರು ಎಲ್ಲಾ ಸಚಿವರುಗಳನ್ನ ಅಭಿಪ್ರಾಯವನ್ನು ಸಂಗ್ರಹ ಮಾಡ್ತಿದ್ದಾರೆ. ಎಲ್ಲ ಒಂದ್ ಕಡೆ ಕೆಲವು ಸಚಿವರುಗಳು ಮಾತ್ರ ಬೆಂಗಳೂರಿನ ಕೆಲ ಸಚಿವರುಗಳು ಮಾತ್ರ ಅನ್ಲಾಕ್ ಮಾಡಿದ್ರೆ ಒಳ್ಳೇದು ಅಂದ್ರೆ ಆರ್ಥಿಕ ಪರಿಸ್ಥಿತಿಯನ್ನ ನೆಪವನ್ನ ಒಟ್ಕೊಂಡು
ಅನ್ಲಾಕ್ ಮಾಡಿದ್ರೆ ಸ್ವಲ್ಪ ರಿಲೀಫ್ ಆಗುತ್ತೆ, ಸಾರ್ವಜನಿಕರು ಕೂಡ ಒಂದು ರೀತಿ ಅನುಕೂಲ ಆಗುತ್ತೆ ಅನ್ನೋ ಒಂದು ಸಲಹೆಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರು ಆಲೋಚನೆಯನ್ನ ಮಾಡ್ತಾ ಇರುವಂತದ್ದು ಲಾಕ್ಡೌನ್ ಅನ್ನ ಮತ್ತೆ ಒಂದು ವಾರಗಳ ಕಾಲ ವಿಸ್ತರಣೆಯನ್ನ ಮಾಡಬೇಕು ಅನ್ನುವಂಥದ್ದು. ಅದೇನಿದ್ರು ಕೂಡ ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿಗಳು ಎಲ್ಲಾ ಸಚಿವರುಗಳ ಜೊತೆ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಅಧಿಕೃತವಾಗಿ ಲಾಕ್ಡೌನ್ ವಿಸ್ತರಣೆಯನ್ನ ಒಂದು ವಾರಗಳ ಕಾಲ ಮಾಡಬೇಕಾ ಅಥವಾ 14 ದಿನಗಳ ಕಾಲ ಮಾಡಬೇಕಾ ಅಥವಾ ಅನ್ಲಾಕ್ ಮಾಡೋದಾದ್ರೆ ಯಾವೆಲ್ಲ ವಲಯಗಳಿಗೆ ಅವಕಾಶವನ್ನು ಮಾಡಿಕೊಡಬೇಕು ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿಗಳು ಸ್ವತಃ ಘೋಷಣೆಯನ್ನ ಮಾಡೋರಿದ್ದಾರೆ. ಅಂದ್ರೆ ಇವತ್ತೇ ಮಾಡ್ತಾರ ಹಾಗಾದ್ರೆ, ಅಥವಾ ಯಾಕಂದ್ರೆ 7ನೇ ತಾರೀಕಿಗೆ ಇನ್ನೂ ಕೂಡ ಸಮಯ ಇದೆ, ಕೆಲವೊಂದು ದಿನ ಇರೋದ್ರಿಂದ, ಕೆಲವು ದಿನಗಳು ಇರೋದ್ರಿಂದ ಇವತ್ತೇ ಘೋಷಣೆ ಮಾಡುವ ಸಾಧ್ಯತೆ ಇದೆಯಾ? ಹಾಗಾದ್ರೆ ಅಧಿಕೃತವಾಗಿ ಇವತ್ತೇ ವಿನಾಯಿತಿಗಳು ಕೊಡೋದಾಗಿರ್ಬೋದು ಅಥವಾ ಲಾಕ್ಡೌನ್ ಎಷ್ಟು ದಿನಗಳ ಕಾಲ ವಿಸ್ತರಣೆ ಆಗುತ್ತೆ ಅನ್ನೋದು ಇವತ್ತೇ ಹೇಳ್ತಾರೆ. ಹೌದು ನವಿತಾ, ಯಾಕಂದ್ರೆ ಈಗಾಗಲೇ ರಫ್ತು ವಲಯಕ್ಕೆ ಅವಕಾಶವನ್ನು ಮಾಡಿಕೊಡೋದಾಗಿ ಮುಖ್ಯಮಂತ್ರಿಗಳು ಸ್ವತಃ ಹೇಳಿದ್ದಾರೆ. ಅದು ನಾಳೆಯಿಂದ ಕೊಡಬೇಕು ಅನ್ನೋ ಮಾತನ್ನು ಹೇಳಿದ್ದಾರೆ. ಯಾಕಂದ್ರೆ ಈಗಾಗಲೇ ಬೇರೆ ಬೇರೆ ರಾಜ್ಯಗಳಲ್ಲಿ ರಫ್ತು ವಲಯಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ರಾಜ್ಯ ಸರ್ಕಾರ ಕೂಡ ಮಾಡ್ಕೊಳ್ಬೇಕಾಗಿತ್ತು. ಆದರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಕೊರೋನಾ ನಿಯಂತ್ರಣ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರವೇ ಇಷ್ಟು ದಿನ ತಳ್ಕೊತಾ ಬಂದರು. ಈಗ ಅನಿವಾರ್ಯವಾಗಿ ಅದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಹೀಗೆ ಬೇರೆ ಬೇರೆ ವಲಯಗಳಿಗೆ ಯಾವೆಲ್ಲ ವಲಯಗಳಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿಗಳು ಆಲೋಚನೆಯನ್ನು ಅಂದರೆ ಅಧಿಕಾರಿಗಳು ಸಚಿವರುಗಳ ಜೊತೆ ಚರ್ಚೆಯನ್ನು ಮಾಡ್ತಿದ್ದಾರೆ. ಒಂದು ವೇಳೆ ಈ ರೀತಿ ವಲಯಗಳಿಗೆ ಅವಕಾಶವನ್ನು ಮಾಡಿಕೊಟ್ರೆ ಎಷ್ಟು ಮಟ್ಟಿಗೆ ಕೊರೋನಾ ನಿಯಂತ್ರಣ ಕಡಿಮೆ ಆಗಬಹುದು ಅನ್ನೋದ್ರ ಬಗ್ಗೆ ಈಗಾಗಲೇ ಏನೇ ಮುಗಿಯುವ ಚಾನ್ಸಸ್ ಇದೆ, ಗೈಡ್ಲೈನ್ಸ್ ಕೂಡ ಹೊರಬೀಳುವ ಸಾಧ್ಯತೆ ಇದೆ, ಹೇಗೆ ಅಂತ? ನವಿತಾ, ಸ್ವಲ್ಪ ಹೊತ್ತಲ್ಲೇ ಈಗ ತಾನೇ ಸಭೆ ಶುರುವಾಗಿದೆ. ಸಭೆ ನಂತರವಾಗಿ ಎಲ್ಲಾ ಸಚಿವರಿಂದ ಅಭಿಪ್ರಾಯವನ್ನ ಮುಖ್ಯಮಂತ್ರಿಗಳು ಸಂಗ್ರಹ ಮಾಡ್ತಾರೆ. ಅದಾದ ಮೇಲೆ ಹಿರಿಯ ಅಧಿಕಾರಿಗಳನ್ನು ಕೂಡ ಸಭೆಯಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಅದಾದ ಬಳಿಕವಾಗಿ ಸುಮಾರು ಒಂದು 1:45 ಸಭೆ ಮುಕ್ತವಾಗಿ ಅಧಿಕೃತವಾಗಿ ಮುಖ್ಯಮಂತ್ರಿಗಳು ಅಂತಿಮವಾಗಿ